ಸರ್ಕಾರಗಳು ರೈತರ ಬೆಳೆಗಳ ಉತ್ಪನ್ನಗಳಿಗೆ ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧಾರ ಅಥವಾ ಮಾನದಂಡನೆಯಾಗಿ ಪರಿಗಣಿಸಿ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತಾ ಇಲ್ಲ ಅಂತ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಆರೋಪಿಸಿದ್ರು. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕತ್ತರಿಗುಬೆ ಗ್ರಾಮದ ಬಳಿ ಬುಧವಾರ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಘಟಕವು ಆಯೋಜಿಸಿದಂತಹ ರೈತರ ಒಂದು ದಿನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ್ರು. ರಾಗಿ, ಜೋಳ, ಭತ್ತ ಸೇರಿದಂತೆ ಎಲ್ಲ ಬೆಳೆಗಳ ಉತ್ಪನ್ನಗಳ ಉತ್ಪಾದನಾ ವೆಚ್ಚಕ್ಕೆ ಅದರ ಅರ್ಧದಷ್ಟು ನಷ್ಟವನ್ನ ಸೇರಿಸಿ ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು ಎಂಬುದೇ ಡಾಕ್ಟರ್ ಸ್ವಾಮಿನಾಥನ್ ವರದಿ. ಭೂಮಿಯನ್ನ ಹದ ಮಾಡುವುದು, ಬಿತ್ತನೆ ಮಾಡಿ ಬೆಳೆಯನ್ನ ಬೆಳೆಸಿ ನಂತರ ಕಟಾವು ಮಾಡಿ ಮಾರುಕಟ್ಟೆ ಸಾಗಿಸುವವರೆಗೂ ಆಗುವ ವೆಚ್ಚವನ್ನ ಉತ್ಪಾದನಾ ವೆಚ್ಚವನ್ನಾಗಿ ವರದಿಯಲ್ಲಿ ತಿಳಿಸಲಾಗಿದೆ ಎಂದರು. ದೇಶದಲ್ಲಿ ಯಾವುದೇ ಸರ್ಕಾರ ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧಾರದ ಮೇಲೆ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸ್ತಾ ಇಲ್ಲ. ಭಾರತ ಸರ್ಕಾರ 3 ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದು ರೈತರು 1 ವರ್ಷ 1 ತಿಂಗಳು ದೆಹಲಿಯ ಎಲ್ಲ ಮಾರ್ಗಗಳನ್ನ ಬಂದ್ ಮಾಡಿ ದೀರ್ಘಕಾಲದ ಹೋರಾಟ ಮಾಡಿದ್ರು. ಕೊನೆಗೆ ಕೇಂದ್ರ ಸರ್ಕಾರ ರೈತರ ಹೋರಾಟಕ್ಕೆ ಮಾಡಿತು, ಸಂಸತ್ ಅಧಿವೇಶನದಲ್ಲೇ 3 ಕಾಯ್ದೆಗಳನ್ನ ಅಧಿಕೃತವಾಗಿ ವಾಪಸ್ ಪಡೆಯಿತು ಎಂದರು. ಇನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧಿವೇಶನದಲ್ಲಿ ಭಾಷಣ ಮಾಡುತ್ತಾ ಇನ್ನ ಡಾಕ್ಟರ್ ಜೊತೆಗೆ ಇನ್ನ ಇದೇ ವೇಳೆ ರಾಜ್ಯ ಸಂಘದ ಕಾರ್ಯಾಧ್ಯಕ್ಷ ಮಂಜುನಾಥ ಗೌಡ, ಮಹಿಳಾ ಸಂಚಾಲಕಿ ಸಿ ಉಮಾ, ತಾಲೂಕು ಘಟಕದ ಪದಾಧಿಕಾರಿಗಳಾದಂತಹ ದಿದ್ದು ನಾರಾಯಣ ಸ್ವಾಮಿ, ಎಂಎಲ್ಎ ಇನ್ನ ಎಂಎಲ್ ಆಂಜನಾ ರೆಡ್ಡಿ, ಕೆವಿ ವೆಂಕಟಸ್ವಾಮಿ ರೆಡ್ಡಿ, ಪಾಲು ನಾರಾಯಣ ಸ್ವಾಮಿ, ಆಂಜನೇಯ ರೆಡ್ಡಿ ಹಾಗೂ ರೈತ ಮುಖಂಡರು ಹಾಗೂ ರೈತರು ಕೂಡ ಈ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿದ್ದರು. ಕಳೆಯನ್ನ ಸರಿ ಮಾಡೋದ್ರಿಂದ ಹಿಡಿದು ಬಿತ್ತನೆ ಮಾಡಿ ಕಟಾವು ಮಾಡಿ ರಾಗಿಯನ್ನ ಮಾರುಕಟ್ಟೆಗೆ ಬಿಡೋರ್ಗ ಒಂದು ಕ್ವಿಂಟಾಲ್ ರಾಗಿಗೆ ಉತ್ಪಾದನೆ ವೆಚ್ಚ ಎಷ್ಟು ಅಂತ ಹೇಳಿ ಅವರು ಅಲ್ಲಿ ತೋರಿಸ್ತಾರೆ ಅವ್ರ ಲೆಕ್ಕದಲ್ಲಿ. ಆ ಉತ್ಪಾದನೆ ವೆಚ್ಚ ಎಷ್ಟಿದೆ, ಆ ಉತ್ಪಾದನೆ ವೆಚ್ಚನ ಅದನ್ನ ಅರ್ಥ ಮಾಡಿ, ಆ ಉತ್ಪಾದನೆ ವೆಚ್ಚ ಇವತ್ತು ಎಷ್ಟಾಗುತ್ತೆ ಬೈರೇಗೌಡ್ರೆ? ಅಲ್ಲ, ಅದು ಅದಿತ್ತು.